ಪ್ರಿಯ ವೀಕ್ಷಕರೇ, ರಾಯಲ್ ಕನ್ನಡಿಗ ಚಾನಲ್ಗೆ ಸ್ವಾಗತ, ಸುಸ್ವಾಗತ. ಇವತ್ತು ನಾವು ನಿಮಗೆ ಒಂದು ವಿಶೇಷ ಕಾರ್ಯಕ್ರಮವನ್ನು ತೋರಿಸ್ತಾ ಇದ್ದೀನಿ. ಏನಪ್ಪ ಈ ವಿಶೇಷ ಅಂತ ಹೇಳಿದ್ರೆ, ನರಸಿಂಹರಾಜ ಪೊಲೀಸ್ ಠಾಣೆಗೆ, ಅಂದರೆ ನಾವೇನು ಎನ್ ಆರ್ ಪೊಲೀಸ್ ಸ್ಟೇಷನ್ ಅಂತ ಹೇಳ್ತೀವಿ, ಇನ್ನು ಎನ್ ಆರ್ ಪೊಲೀಸ್ ಸ್ಟೇಷನ್ಗೆ ಇವತ್ತು ವಿಶೇಷ ಅತಿಥಿಗಳು ಬಂದಿದ್ದರು. ಯಾರು ಈ ವಿಶೇಷ ಅತಿಥಿಗಳು ಅಂತ ಹೇಳಿದ್ರೆ, ನಮ್ಮ KPS ಕರ್ನಾಟಕ ಪಬ್ಲಿಕ್ ಶಾಲಾ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಇವತ್ತು ಸ್ಟೇಷನ್ ವಿಸಿಟ್. ಏನು ನಮ್ಮ ಪೊಲೀಸ್ ಇಲಾಖೆ ಯಾವ ಥರ ಕೆಲಸ ಮಾಡ್ತಾ ಇದೆ, ಪೊಲೀಸ್ ಅವರು ಯಾವ ಥರ ಕೆಲಸ, ಪೊಲೀಸ್ ಅಂತ ಹೇಳಿದ ತಕ್ಷಣವೇ ಈ ಮಕ್ಕಳು ಗಡ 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 ಅಂತ ನಡುಗ್ತಾರೆ. ಆದರೆ ಇವತ್ತು ಮಕ್ಕಳು ಧೈರ್ಯವಾಗಿ ಪೊಲೀಸ್ ಠಾಣೆಗೆ ಬಂದು ಪೊಲೀಸರಿಗೆ ಪ್ರಶ್ನೆಗಳನ್ನು ಮಾಡಿದ್ದಾರೆ. ನೀವು ಏನು ಕೆಲಸ ಮಾಡ್ತೀರಾ, ಸ್ಟೇಷನಲ್ಲಿ ಯಾರ್ಯಾರು ಇರ್ತಾರೆ, ಪ್ರತಿಯೊಂದನ್ನು ಪ್ರಶ್ನೆ ಮಾಡಿ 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 ಕೇಳಿ ತಿಳ್ಕೊಂಡಿದ್ದಾರೆ. ಇವರ ಎಲ್ಲ ಪ್ರಶ್ನೆಗಳಿಗೂ ನಮ್ಮ ಜೈಕೀರ್ತಿ ಸರು ಸವಿವರವಾಗಿ, ಅಂದರೆ ಸ್ಟೇಷನ್ ಗೇಟಿಂದ ಹಿಡಿದು ಎಂಡ್ ತನಕನೂ ಪ್ರತಿಯೊಂದನ್ನು, ಯಾವ್ಯಾವ ಭಾಗಗಳಲ್ಲಿ ಯಾರ್ಯಾರು ಏನೇನು ಕೆಲಸ ಮಾಡ್ತಾರೆ ಅನ್ನೋದನ್ನ ಪ್ರತಿಯೊಂದನ್ನು ತಿಳಿಸ್ಕೊಟ್ಟಿದ್ದಾರೆ. ಈ ಸಂದರ್ಭದಲ್ಲಿ ಶಾಲಾ ಶಿಕ್ಷಕಿಯರು ತುಂಬ ಸಂತೋಷಪಟ್ಟಿದ್ದಾರೆ. ಯಾಕೆಂದರೆ ನಾವು ನೋಡಿರಲಿಲ್ಲ ಸರ್ ಸ್ಟೇಷನ್ನು, ಈ ಸ್ಟೇಷನ್ನೊಳಗೆ ನಾವು ಸ್ಟೇಷನ್ ಅಂದರೆ ಭಯ ಪಡ್ತಾ ಇದ್ದೋ. ಆದರೆ ಜೈಕೀರ್ತಿ ಸರು ಸವಿವರವಾಗಿ, ಅಂದರೆ ಮಕ್ಕಳಿಗೆ ಯಾವ ಥರ ಏನಾದರೂ ತೊಂದರೆಗಳಾದಾಗ ಯಾರನ್ನ ಕಾಂಟ್ಯಾಕ್ಟ್ ಮಾಡಬೇಕು. ಈಗ ನಾವು ಫಸ್ಟ್ ತೋರಿಸ್ತಾ ಇರೋದು ಇದು ಪಾಸ್ಪೋರ್ಟ್ ವೆರಿಫಿಕೇಷನ್ನು. ಎಂಟ್ರಿ ಆಗ್ತಾ ಇದ್ದಂಗೆ ಪಾಸ್ಪೋರ್ಟ್ ವೆರಿಫಿಕೇಷನ್ನು ಮತ್ತು ಜಾಬ್ ವೆರಿಫಿಕೇಷನ್ ಮಾಡ್ತಾರೆ. ಯಾರಾದರೂ ಏನಾದರೂ ಕ್ರೈಮ್ಗಳಲ್ಲಿ, ಅಂದರೆ ಯಾವುದಾದ್ರೂ ಕೆಟ್ಟ ಕೆಲಸಗಳಲ್ಲಿ ಭಾಗಿಯಾಗಿದ್ದು ಪೊಲೀಸ್ ಠಾಣೆಗಳಲ್ಲಿ ಅವರ ವಿವರಗಳಿದ್ದರೆ ನಾವು ಪಾಸ್ಪೋರ್ಟ್ಗೆ ಅವ್ರಿಗೆ ನಾವು ಪಾಸ್ಪೋರ್ಟ್ ಕೊಡೋಕ್ಕಾಗಲ್ಲ ಅಂತೆಲ್ಲ ಪ್ರತಿಯೊಂದನ್ನು ಅವರು ಸವಿವರವಾಗಿ ತಿಳಿಸ್ಕೊಡ್ತಾ ಇದ್ರು. ಆ ಸಂದರ್ಭದಲ್ಲಿ ನಮ್ಮ ಟೀಚರ್ ಒಬ್ಬರು ಅವರು ಹೇಳ್ತಾ ಇರೋದನ್ನೆಲ್ಲ ಬರ್ಕೋತಾ ಇದ್ರು. ತುಂಬಾ ಖುಷಿಯಾಯಿತು. ಇದು ತುಂಬ ಅದ್ಭುತವಾದ ಒಂದು ಕಾರ್ಯಕ್ರಮ. ಯಾಕೆಂದರೆ ತುಂಬ ಜನಕ್ಕೆ ಗೊತ್ತಿರಲ್ಲ ಸ್ಟೇಷನ್ನು, ಸ್ಟೇಷನ್ ಅಂದಿದ ತಕ್ಷಣ ಪೊಲೀಸ್ ಅಂದಿದ ತಕ್ಷಣ ಸುಮ್ಮನೆ ಈ ಮೊಬೈಲಲ್ಲಿ ಟಿ ವಿಲಿ ಬಂದಿದ್ದೆ ನಿಜ ಅಂದ್ಕೊಂಡ್ಬಿಟ್ಟಿರ್ತಾರೆ. ಆದರೆ ಈ ಕಾರ್ಯಕ್ರಮ, ಈ ಅಪರೂಪದ ಕಾರ್ಯಕ್ರಮದಲ್ಲಿ ಜೈಕೀರ್ತಿ ಸರು ಮತ್ತು ನಮ್ಮ ವಿಶೇಷ ಏನಪ್ಪ ಅಂತ ಹೇಳಿದ್ರೆ, ನಮ್ಮ ನವೀದ್ ಸರ್ ಇದ್ದರು, ಭಾರತೀಯ ಜನತಾ ಪಾರ್ಟಿ ಜನರಲ್ ಸೆಕ್ರೆಟರಿ ಅವರು, ಅವರು ನವೀದ್ ಸರು ಇದ್ದರು ರಾಯಲ್ ಕನ್ನಡಿಗ ಜೊತೆಯಲ್ಲಿ. ಆಮೇಲೆ ನಮ್ಮ ಮೇಡಮ್ ಎಲ್ಲ ಇದ್ದರು, ಟೀಚರ್ಸ್ ಇದ್ದರು, ಸ್ಕೂಲ್ ಮಕ್ಕಳಿದ್ದರು. ತುಂಬ ಮಕ್ಕಳಿಗೆ ಕ್ಯೂರಿಯಾಸಿಟಿ ಇತ್ತು ಯಾವ ಥರ ಯಾವ ಏನೇನು ಮಾಡಬೇಕು, ಯಾವ ಥರ ನೋಡಬೇಕು ಅಂತೆಲ್ಲ. ಎಲ್ಲ ಆದಮೇಲೆ ಜೈಕೀರ್ತಿ ಸರು ಒಂದು ಗುಡ್ ನ್ಯೂಸ್ ಕೊಟ್ಟಿದ್ದಾರೆ. ಏನಪ್ಪ ಅಂತ ಹೇಳಿದ್ರೆ, ಈ ಕಾರ್ಯಕ್ರಮ ಏನು ಇವತ್ತು ನೀವು ವಿಸಿಟ್ ಮಾಡಿದರೆ ಇದ್ರ ಬಗ್ಗೆ ಯಾರು ಸವಿವರವಾಗಿ ಯಾರು ನೀಟಾಗಿ ಬರೆದು ಇದು ಮಾಡ್ತಾರೋ ಅವ್ರಿಗೆ 3 ಜನಕ್ಕೆ ಬಹುಮಾನವನ್ನು ಘೋಷಣೆ ಮಾಡೋಣ. 3 ಜನಕ್ಕೂ ಬಹುಮಾನವನ್ನು ನಮ್ಮ ಸ್ಟೇಷನ್ ವತಿಯಿಂದ ನಾವೇ ಬಂದು ಖುದ್ದಾಗಿ ಕೊಡ್ತೀವಿ ಅಂತಲೂ ಹೇಳಿದ್ದಾರೆ. ತುಂಬ ಥ್ಯಾಂಕ್ ಯು ಸರ್, ಥ್ಯಾಂಕ್ ಯು ವೆರಿ ಮಚ್. ಈ ಥರ ಮಕ್ಕಳನ್ನು ಪ್ರೋತ್ಸಾಹ ಮಾಡುವಂಥ ಅಧಿಕಾರಿಗಳಿದ್ದಾಗ ನಮಗೆ ನಿಜವಾಗ್ಲೂ ಖುಷಿಯಾಗುತ್ತೆ. ಥ್ಯಾಂಕ್ ಯು ವೆರಿ ಮಚ್. ಈ ಕಾರ್ಯಕ್ರಮಗಳು ಈ ಥರನೇ ನಡೀತಾ ಇರಲಿ, ಎಲ್ಲ ಸ್ಟೇಷನ್ಗಳಲ್ಲೂ ಎಲ್ಲ ಶಾಲಾ ಮಕ್ಕಳುಗಳಿಗೂ ಈ ಅವಕಾಶ ಸಿಗಲಿ ಅಂತ ಕೇಳ್ಕೊತಾ ಇದ್ದೀನಿ. KPS ಅಂದ್ರೆ ಕರ್ನಾಟಕ ಪಬ್ಲಿಕ್ ಸ್ಕೂಲ್. ನಿಮ್ಮ ಹೆಸರು? ಜಯಂತ. ನಿನ್ನ ಹೆಸರು? ಕೀರ್ತಿರಾಜ್. ತನುಶ್ರೀಯ. ತನುಶ್ರೀಯ, ಏನಕ್ಕೆ ಬಂದಿದ್ರಿ ಇವತ್ತು, ಎಲ್ಲಿಗೆ ಬಂದಿದ್ರಿ ಇವತ್ತು, ಯಾವ ಪೊಲೀಸ್ ಸ್ಟೇಷನ್ ಬಂದಿದ್ರಾ, ಏನೇನು ನೋಡಿದ್ರಿ ಇಲ್ಲಿ ಸ್ಟೇಷನಲ್ಲಿ ಇವತ್ತು? ಭಯ ಆಗ್ತಿದೆ, ಇನ್ನೂ ಭಯ ಆಗ್ತಿದೆ ನಿಮಗೆ? ಇದಕ್ಕೆ ಮುಂಚೆ ಸ್ಟೇಷನ್ ಹತ್ರ ಬಂದಿದ್ರಲ್ಲ, ಆದರೂ ಖುಷಿ ಆಯ್ತಾ ಸ್ಟೇಷನ್ ನೋಡ್ಬಿಟ್ಟು? ಖುಷಿ ಆಯ್ತಾ? ಖುಷಿ ಆಯ್ತಾ? ಭಯ ಆಯ್ತಾ? ಗೊತ್ತಾಯ್ತಾ ಸ್ಟೇಷನಲ್ಲಿ ಏನೇನಿರುತ್ತೆ ಅಂತಲ್ಲ? ಮಕ್ಕಳಿಗೆ ಯಾವ ನಂಬರ್ ಕೊಟ್ಟಿದ್ದಾರೆ ಸರ್? 112. ಆಮೇಲೆ 1098. 1098. ಯಾರಿಗಾದ್ರೂ ಸಮಸ್ಯೆ ಇದ್ರೆ ಏನ್ ಮಾಡ್ಬೇಕು ಅಂತ ಹೇಳಿದಾರೆ ಸರ್? ತಕ್ಷಣ ಪೊಲೀಸರು ಕಾಲ್ ಮಾಡ್ಬೇಕು. ಎಲ್ಲರಿಗೂ ಗೊತ್ತಾಗಿದೆಲ್ಲ ಮಕ್ಕಳ ನಿಮ್ಗೆಲ್ರಿಗೂ? ನೀವು ನೋಡಿದ್ರ ಮುಂಚೆ ಏನಾದ್ರೂ ಸ್ಟೇಷನ್? ಫಸ್ಟ್ ಟೈಮ್ ಬಂದಿದ? ಗೊತ್ತಾಯ್ತಲ್ವಾ ಸ್ಟೇಷನ್ ಏನು ಅಂತ? ಸರ್ ಹೇಳ್ಕೊಟ್ಟಿದ್ದಲ್ಲ, ಗೊತ್ತಾಯ್ತಲ್ವಾ ನಂಬರ್ ಏನು? ವೆರಿ ಗುಡ್, ಥ್ಯಾಂಕ್ ಯು, ಥ್ಯಾಂಕ್ ಯು, ಥ್ಯಾಂಕ್ ಯು. ಅದನ್ನ ಕಂಪ್ಲೀಟ್ ಆಗಿ ಕೇಳಿ ಕಂಪ್ಲೇಂಟ್ ಸ್ವೀಕಾರ ಮಾಡ್ತಕ್ಕಂತ ಅಧಿಕಾರಿ ಇವರು ಇರ್ತಾರೆ. ಆಯ್ತಾ? ಈ ಸೀಟಲ್ಲಿ ಠಾಣಾಧಿಕಾರಿಗಳಾದ ಶ್ರೀ ಅಜರುದ್ದೀನ್ ಸಾಹೇಬ್ರು ಕಾರ್ಯನಿಮಿತ್ತ ಹೊರಗಡೆ ಹೋಗಿದ್ರು. ಅವರು ಹೇಳ್ಬಿಟ್ಟು ಹೋದ್ರು ಮಕ್ಕಳು ಎಲ್ಲ ನೋಡಿ ಅಂತೆಲ್ಲ ಹೇಳ್ಬಿಟ್ಟು ಹೋಗಿದ್ದಾರೆ. ಸೊ ಹಾಗಾಗಿ ಠಾಣಾಧಿಕಾರಿಗಳಾದ ಅಜರುದ್ದೀನ್ ಸಾಹೇಬ್ರಿಗೆ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀವಿ. ಥ್ಯಾಂಕ್ ಯು. ಸ್ವೀಕಾರ ಮಾಡಬೇಕು, ಇಮಿಡಿಯೇಟ್ ರೆಸ್ಪಾನ್ಸ್ ಸಿಗಬೇಕು ಅನ್ನೋ ಉದ್ದೇಶದಿಂದ
ಇಲ್ಲಿ 24 ಗಂಟೆನ ಒಬ್ಬ ಅಧಿಕಾರಿ ಇರ್ತಾರೆ ಯಾವುದೇ ಟೈಪ್ ಅಲ್ಲಿ ಕಂಪ್ಲೇಂಟ್ ಕೊಡುವಂತ ಇದ್ದರೆ ನೇರವಾಗಿ ಅವರು ಪೊಲೀಸ್ ಸ್ಟೇಷನ್ಗೆ ಬಂದ್ರೆ ಬಂದವರ ಹತ್ರ ಇಲ್ಲಿ ಕಂಪ್ಲೇಂಟ್ ನ ಸ್ವೀಕಾರ ಮಾಡ್ತಾರೆ ಆಯ್ತಾ ಅಲ್ಲೊಬ್ಬರು ಇದ್ದಾರೆ ಅವರು ಸರ್ ಅವರು ಏನು ಮಾಡ್ತಾರೆ ಕೆಲವರು ಪೊಲೀಸ್ ಸ್ಟೇಷನ್ಗೆ ಬರ್ಲಿಕ್ಕೆ ಆಗಲ್ಲ ಮನೆಯಿಂದ ಇಲ್ಲ ಪೋಸ್ಟ್ ಆಫೀಸ್ ಇಂದ ಪೋಸ್ಟ್ ಮಾಡ್ತಾರೆ ಕಂಪ್ಲೇಂಟ್ ಕೆಲವರು ನೇರವಾಗಿ ಕಂಪ್ಲೇಂಟ್ ಹೇಳಲ್ಲ ನಮ್ಮ ಹೆಸರು ಗೊತ್ತಾಗಬಾರದು ಅಂತ ಹೇಳಿ ಬೇರೆ ತರ ಕಂಪ್ಲೇಂಟ್ ಗಳನ್ನು ನಮಗೆ ಕಳಿಸ್ತಾರೆ ಪೋಸ್ಟ್ ಅಲ್ಲಿ ಮಿನಿಸ್ಟರ್ ಪೋಸ್ಟ್ ಅಲ್ಲಿ ಕಂಪ್ಲೇಂಟ್ ಬರ್ತಾರೆ ಆ ಕಂಪ್ಲೇಂಟ್ಸ್ ಗಳನ್ನು ಅವರು ಪ್ರತಿದಿನ ಪೋಸ್ಟ್ ಅಲ್ಲಿ ಬರ್ತಕ್ಕಂತ ಕಂಪ್ಲೇಂಟ್ಸ್ ತಗೊಂಡು ಇನ್ನ ಕೆಲವರು ಬೇರೆ ಬೇರೆ ಆಫೀಸ್ ಅಲ್ಲಿ ಕೊಟ್ಟಿರ್ತಾರೆ ನಮಗೆ ಯಾರಾದರೂ ನಿಮ್ಮ ಏರಿಯಾಗೆ ಎಂ ಎಲ್ ಎ ಅವ್ರು ಬರ್ತಾರೆ ಮಿನಿಸ್ಟರ್ ಬರ್ತಾರೆ ಕೇಳಿಸ್ಕೊಳ್ಳಪ್ಪ ಮಿನಿಸ್ಟರ್ಸ್ ಬರ್ತಾರೆ ಕೆಲವರು ಅವರಿಗೆ ಹೋಗಿ ನೇರವಾಗಿ ಕಂಪ್ಲೇಂಟ್ ಕೊಡ್ತಾರೆ ನಮಗೆ ತೊಂದರೆ ಇದೆ ಆ ತರ ಯಾವುದೇ ಬೇರೆ ಮಿನಿಸ್ಟರ್ಸ್ ಇರ್ಬೋದು ನಮ್ಮ ಚೀಫ್ ಮಿನಿಸ್ಟರ್ ಇರ್ಬೋದು ಅವರಿಗೆ ಕಂಪ್ಲೇಂಟ್ ಕೊಟ್ಟರೆ ಅವ್ರ ಕೈಗೆ ಅದನ್ನ ನಮ್ಮ ಹತ್ರ ಕಳಿಸ್ಕೊಡ್ತೀವಿ ಅಂತ ಎಲ್ಲ ಕಂಪ್ಲೇಂಟ್ಸ್ ಕೂಡ ಅವ್ರ ಹತ್ರ ಬರುತ್ತೆ ಎಲ್ಲಿ ನೋಡಿದಿರಾ ಇಲ್ಲ ಮಗ ನೋಡಿ ನಿಜವಾಗ್ಲೂ ಎಲ್ಲ ನೋಡಿದಿರಾ ನೋಡಬಾರ್ದು ಯಾರನ್ನು ಆಯ್ತಾ ಇದು ಲಾಕಪ್ ಅಂತ ಹೇಳ್ತೀವಿ ಬಂದಿಕಾನೆ ಏನಂತೀವಿ ಲಾಕಪ್ ಅಂತ ಇಂಗ್ಲೀಷ್ ಹೇಳ್ತೀವಿ ಏನಕ್ಕೆ ಬಳಸ್ತೀವಿ ಇದನ್ನ ಇಲ್ಲಿ ಬಾಲಾಳು ನಾನು ಇಂಡಿಯಾ ದೇಶಕ್ಕೆ ಇಂಥ ಕಾರಣಕ್ಕೆ ಬರ್ಬೇಕಂತ ಹೇಳಿದೀನಿ ನನಗೆ ವೀಸಾ ಕೊಡಿ ಅಂತ ಕೇಳ್ತಾರೆ ಆ ವೀಸಾ ನಮ್ಮ ದೇಶದವರು ಹೋಗಿ ವೀಸಾ ಕೊಟ್ಟರೆ ಅವರು ಒಳಗಡೆ ಬರ್ಬೋದು ಇಲ್ಲ ಅಂದ್ರೆ ದೇ ಆರ್ ನಾಟ್ ಅಲೌಡ್ ಒಳಗಡೆ ಬರಕ್ಕೆ ಅವಕಾಶ ಇರೋದು ಪಾಸ್ಪೋರ್ಟ್ಗೂ ವೀಸಾಗೂ ಡಿಫ್ರೆನ್ಸ್ ಗೊತ್ತಾಯ್ತಾ ಪಾಸ್ಪೋರ್ಟ್ ಅಂದ್ರೆ ಏನಂತ ಗೊತ್ತಾಯ್ತಾ ಇದು ನಿಮ್ಮ ಆಧಾರ್ ಕಾರ್ಡ್ ತರ ಐಡೆಂಟಿಟಿ ಕೊಡ್ತೀರ ಇದು ಇಂಟರ್ನ್ಯಾಷನಲ್ ಮಟ್ಟದಲ್ಲಿ ಇದನ್ನ ಕನ್ಸಿಡರ್ ಮಾಡ್ತಾರೆ ಹಾಗಾಗಿ ಇದು ಮುಖ್ಯ ಅರ್ಥ ಇದೆಯಾ ಈ ಪಾಸ್ಪೋರ್ಟ್ ವೆರಿಫಿಕೇಶನ್ ಅಂದ್ರೆ ನಾವೇನ್ ಮಾಡ್ತೀವಿ ಪಾಸ್ಪೋರ್ಟ್ಗೆ ಅಪ್ಲೈ ಮಾಡ್ತಾರೆ ಪಾಸ್ಪೋರ್ಟ್ ಆಫೀಸ್ ಅಲ್ಲಿ ನನಗೆ ಪಾಸ್ಪೋರ್ಟ್ ಅವಶ್ಯಕತೆ ಇದೆ ಅಂತ ಹೇಳಿ ಅಪ್ಲಿಕೇಶನ್ ಇದೆ ಫಿಲ್ ಮಾಡಿದ್ರೆ ಆನ್ಲೈನ್ ಅಪ್ಲಿಕೇಶನ್ ಫಿಲ್ ಮಾಡಿದ್ರೆ ಅವ್ರೇನ್ ಮಾಡ್ತಾರೆ ನೀವು ಯಾವ ಪೊಲೀಸ್ ಸ್ಟೇಷನ್ ಜೂರಿಸ್ಡಿಕ್ಷನ್ ಅಲ್ಲಿ ವಾಸ ಇದ್ದೀರಾ ಅಲ್ಲಿಗೆ ಇವರು ಕ್ಯಾರೆಕ್ಟರ್ ವೆರಿಫಿಕೇಶನ್ಗೆ ಕಳಿಸ್ಕೊಡ್ತಾರೆ ಪೊಲೀಸ್ ಸ್ಟೇಷನ್ಗೆ ವೆರಿಫಿಕೇಶನ್ಗೆ ಬರುತ್ತೆ ಇಂಥವ್ರು ಈಗ ಪಾಸ್ಪೋರ್ಟ್ಗೆ ಅಪ್ಲೈ ಮಾಡಿದ್ದಾರೆ ಇವ್ರಿಗೆ ಪಾಸ್ಪೋರ್ಟ್ ಇಶ್ಯೂ ಮಾಡಬೇಕು ಇವ್ರ ಬಗ್ಗೆ ಯಾವುದಾದ್ರೂ ಕ್ರಿಮಿನಲ್ ಹಿನ್ನೆಲೆ ಇದೆಯಾ ಅಂತ ಹೇಳಿ ನಮಗೆ ಕೇಳ್ತಾರೆ ನಾವು ಮನೆ ಹತ್ರ ಬರ್ತೀವಿ ಮನೆ ಅಡ್ರೆಸ್ ಚೆಕ್ ಮಾಡ್ತೀವಿ ನಿಮ್ಮ ಐಡೆಂಟಿಟಿ ಪ್ರೂಫ್ ಎಲ್ಲ ಚೆಕ್ ಮಾಡ್ತೀವಿ ನಿಮ್ಮ ಬಗ್ಗೆ ಯಾವುದಾದ್ರೂ ಕೇಸ್ಗಳು ಗಲಾಟೆ ಮತ್ತು ಮತ್ತೊಂದು ಬ್ಯಾಂಕ್ ಕ್ಯಾರೆಕ್ಟರ್ ರೆಕಾರ್ಡ್ಸ್ ನಮ್ಮ ಪೊಲೀಸ್ ಸ್ಟೇಷನ್ ಇದೆಯಾ ವಿಷಯ ಅಲ್ಲ ಪಾಸ್ಪೋರ್ಟ್ ನೋಡಿ ಅವರು ವೆರಿಫೈ ಮಾಡ್ತಾರೆ ಯಾವ ದೇಶದವರು ನಿಮ್ಮ ಐಡೆಂಟಿಟಿ ಏನು ನಮ್ಮ ದೇಶದಲ್ಲಿ ಪಾಸ್ಪೋರ್ಟ್ ಅವಶ್ಯಕತೆ ಇಲ್ಲ ನಾವು ಆಧಾರ್ ಕಾರ್ಡು ವೋಟರ್ ಐ ಡಿ ಈ ಥರ ಡಾಕ್ಯುಮೆಂಟ್ಸ್ ಏನು KYC ಡಾಕ್ಯುಮೆಂಟ್ಸ್ ಅಂತ ಹೇಳಿ ಅದನ್ನು ನೋಡಿ ಒಬ್ಬ ವ್ಯಕ್ತಿನ ಐಡೆಂಟಿಫೈ ಮಾಡ್ತೀವಿ ನಮ್ಮ ದೇಶದವ್ರು ಬೇರೆ ದೇಶಕ್ಕೆ ಹೋದ್ರೆ ಯಾಕೆ ಒಳಗಡೆ ಅವ್ರ ಮೇಲೆ ಕೇಸ್ ಇರುತ್ತೆ ಅವ್ರ ಮೇಲೆ ಅರೆಸ್ಟ್ ಮಾಡ್ತಕ್ಕಂಥ ಕೇಸ್ ಇರುತ್ತೆ ಅವ್ರನ್ನ ನಾವು ಬಂಧಿಸುವಂಥ ಬಂಧನಕ್ಕೆ ಒಳಪಡಿಸತಕ್ಕಂಥ ಕೇಸು ಅವ್ರ ಮೇಲೆ ಆಗಿರುತ್ತೆ ಅಂಥ ಕೇಸ್ಗಳಲ್ಲಿ ನಾವು ಅವ್ರನ್ನ ಬಂಧನ ಮಾಡಿ ಬಂಧಿಸಿ ಇಲ್ಲಿ ಇರ್ತೀವಿ ಇಲ್ಲಿ ಇದ್ದ 24 ಗಂಟೆ ಒಳಗಡೆ ಪೊಲೀಸ್ ಸ್ಟೇಷನ್ ಇದೆ ಬಂದಿಕಾನೆ ಇದೊಳಗಡೆ ಏನಿರ್ತೀವಿ ಅವ್ರೇನು ನಾವು ಕೋರ್ಟ್ ಮುಂದೆ ಹಾಜರು ಮಾಡ್ತೀವಿ ಕೋರ್ಟ್ ನಿರ್ವಹಣೆ ಮಾಡೋ ಮೇಂಟೈನ್ ಮಾಡಿ ಪ್ರತಿದಿನ ನಮ್ಮ ಸ್ಟೇಷನ್ನ ಎಲ್ಲ ದಾಖಲೆಗಳನ್ನ ಅಪ್ಡೇಟ್ ಮಾಡ್ತಾರೆ ಹೇಳ್ಕೊಂಡು ಅದನ್ನು ಸಾಲ್ವ್ ಮಾಡ್ಕೊಳ್ಳಿಕ್ಕೆ ಒಂದು ಒಳ್ಳೆ ಪ್ಲೇಸ್ ಆಯ್ತಾ ಪೊಲೀಸ್ ಸ್ಟೇಷನ್ ಪೊಲೀಸರು ಬಗ್ಗೆ ಭಯವೂ ಇರಬೇಕು ನಮಗೆ ಕಷ್ಟ ಆದಾಗ ನಮ್ಮ ಸಹಾಯಕರವರು ಪೊಲೀಸರು ಅಂತ ನಿಮಗೆ ಗೊತ್ತಿರಬೇಕು ಈಗ ನಮ್ಮ ಏರಿಯಾದಲ್ಲಿ ಸುಮಾರು ಕಡೆ ನಾವು ಸೆನ್ಸಿಟಿವ್ ಇಂಪಾರ್ಟೆಂಟ್ ಪಾಯಿಂಟ್ಸ್ಗಳು ಅಂತ ಹೇಳಿ ಗುರುತು ಮಾಡಿ ಅಲ್ಲಿ
ಪೊಲೀಸ್ ಅವರನ್ನ ನಿಲ್ಲಿಸಿದ್ರು. ಬೆಳೆಯನ್ನು ಸಂಜೆವರೆಗೆ ನೀವು ನೋಡ್ಬೋದು, ರಸ್ತೆ ಹೋಗುವಾಗ ಪೊಲೀಸ್ ಅವರು ನಿಂತಿರೋದು ಸಿಗ್ತಾರೆ. ಯಾಕೆ ಅವ್ರನ್ನ ಅಲ್ಲಿ ಇಂಪಾರ್ಟೆಂಟ್ ಪಾಯಿಂಟ್ಗಳಲ್ಲಿ ಪೊಲೀಸ್ ಅವ್ರನ್ನ ಡ್ಯೂಟಿ ಹಾಕಿರ್ತಿದ್ರೆ, ರಸ್ತೆಯಲ್ಲಿ ಹೋಗುವಾಗ ನಿಮ್ಗೆ ಏನು ತೊಂದರೆ ಆಯ್ತು? ಯಾರು ಏನು ಮಾಡಲು, ಯಾರು ಹುಡುಗರು ಅವರ ಏನಾರು ನೋಟೀಸ್ ಮಾಡೋ ಏನೋ ಮಾಡೋದು, ತಕ್ಷಣ ಅವ್ರಿಗೆ ಪೊಲೀಸ್ ಅವೈಲಬಿಲಿಟಿ ಸಿಗಲಿ ಅಂತ ಒಂದು ಕಾರಣ. ಇನ್ನೊಂದೇನು ಅಂದರೆ, ಪೊಲೀಸ್ ಅವ್ರನ್ನ ನೋಡಿ ಅದರ ಡಿಸ್ಚಿಪ್ ಮಾಡೋಂಥವ್ರು ಅಲ್ಲಿಂದ ಹೊರಟೋಗ್ಲಿ, ಅಲ್ಲಿ ರಸ್ತೆಯಲ್ಲಿ ಇರಬಾರದು ಅನ್ನೋದು ಉದ್ದೇಶ. ಅಂತ ಪೊಲೀಸ್ ಅವರನ್ನು ನಾವು ಇಂಪಾರ್ಟೆಂಟ್ ಪಾಯಿಂಟ್ಗಳಲ್ಲಿ ಎಮರ್ಜೆನ್ಸಿ ಪೊಲೀಸ್ ಅಸಿಸ್ಟೆನ್ಸ್ ನಂಬರ್ ಅಂತ ಸ್ಪಂದನ, ಈ ಸ್ಪಂದನ ಅಂತ ಇಲ್ಲಿ ಮಾಡಿದ್ದೀನಿ. 112 ಅಂತ ನೀವು ಡಯಲ್ ಮಾಡಿ ನಿಮಗೆ ಫೋನ್ ಕನೆಕ್ಟ್ ಆಗಿದ್ರೆ, ನಿಮ್ಮ ಸಮಸ್ಯೆ ಹೇಳಿದ್ರೆ, ನಿಮ್ಮ ಸಮಸ್ಯೆ ಇರತಕ್ಕಂಥ ಪ್ಲೇಸ್ಗೆ ವಿತಿನ್ 5 to 6 ಮಿನಿಟ್ಸ್ ಒಳಗಡೆ ಪೊಲೀಸ್ ವೆಹಿಕಲ್ ಬರುತ್ತೆ. ಆಯಿತಾ? ಈಗ ನಮ್ಮ ಪೊಲೀಸ್ ವೆಹಿಕಲ್ ಅವೈಲಬಿಲಿಟಿ ಏನಿದೆ, ಆ ಅವೈಲಬಿಲಿಟಿ ಪ್ರಕಾರ 5 to 6 ನಿಮಿಷ ಒಳಗಡೆ ನಿಮ್ಮ ಹತ್ರ ಪೊಲೀಸ್ ಅವ್ರು ಬರ್ತಾರೆ. ನೀವು ಮನೆ ಇರ್ಬೋದು, ರೋಡಲ್ಲಿ ಇರ್ಬೋದು, ಎಲ್ಲ ಇರ್ಬೋದು. ಇಲ್ಲಾಂದರೆ ನಿಮ್ಮ ಪೊಲೀಸಲ್ಲಿ ಇದೊಂದು ಬಟನ್ ಇದೆ, ನಿಮ್ಮ ಫೋನಲ್ಲಿ ಬಟನ್ ಇದು, ಇದು ಆನ್ ಆ್ಯಂಡ್ ಆಫ್ ಮಾಡ್ತಾರೆ ಬಟನ್. ಇದನ್ನು ಮನೆ ಹೋಗಿ ಟ್ರೈ ಮಾಡಿ, ಇದನ್ನು ಜೋರಾಗಿ ಒತ್ತಿ ಹಿಡಿದ್ರೆ ಒಂದು 2-3 ನಿಮಿಷ ಹಿಂಗೆ ನಿಮ್ಗೆ ಯಾರೋ ಕಿಡ್ನ್ಯಾಪ್ ಮಾಡ್ಬಿಟ್ಟ, ಏನೋ ಮಾಡ್ಬಿಟ್ಟ, ಎತ್ತಿ ಗಾಡಿ ಒಳಗಡೆ ಹಾಕ್ಬಿಟ್ಟ, ಮಾರ್ತಿ ಹೋಗಿ ಒಳಗಡೆ, ಇದನ್ನು ಈ ಬಟನ್ನ ಪ್ರೆಸ್ ಮಾಡಿ ಹಿಂಗೆ ಹಿಡ್ಕೊಬಿಟ್ಟ ಒಳಗಡೆ ಆಟೋಮೆಟಿಕ್ಕಾಗಿ 112 ಡಯಲ್ ಆಗ್ತದೆ. ಆಯಿತಾ? ಅದು ಎಮರ್ಜೆನ್ಸಿ ಆಪ್ಷನ್ ಕೊಟ್ಟಿದ್ದಾರೆ. 112 ಪೊಲೀಸ್ ಅವರು ನಿಮ್ಮ ಮೊಬೈಲ್ ಕವರ್ ಲೊಕೇಶನ್ ಆಧಾರದ ಮೇಲೆ ನೀವು ಎಲ್ಲಿದ್ದೀರೋ ಅಲ್ಲಿ ನಿಮ್ಮ ರಕ್ಷಣೆಗೆ ಬರ್ತಾರೆ. ಆಯಿತಾ? ಡಿಸ್ಟ್ರೆಸ್ ಕಾಲ್ ಅಂತ, ಡಿಸ್ಟ್ರೆಸ್ ಕಾಲ್ ಅಂತ ಹೇಳ್ತಾರೆ. ಅಂದರೆ ನಾನು ಅಪಾಯದಲ್ಲಿದ್ದೀನಿ, ನನ್ನ ರಕ್ಷಣೆಗೆ ಬನ್ನಿ ಅಂತ. ನೀವು ಫೋನ್ ಮಾಡಿ ಮಾಡೋಕ್ಕೆ ನಿಮಗೆ ಅವಕಾಶ ಇರಲ್ಲ, ಏನ ಸಮಸ್ಯೆ ಇದ್ರೆ ನಿಮ್ಮ ಹತ್ರ ಫೋನ್ ಇದ್ರೆ ಅದನ್ನು ಬಂದು ಮಹಿಳೆಯರ ಮೇಲೆ, ಮಕ್ಕಳ ಮೇಲೆ ಏನು ಅಪರಾಧಗಳು ಆಗ್ತದೆ, ಅದಕ್ಕೆ ಕಾನೂನಿನಲ್ಲಿ ಏನು ರಕ್ಷಣೆ ಇದೆ, ಮತ್ತೆ ಪರಿಹಾರ ವ್ಯವಸ್ಥೆಗಳು ಏನಿದೆ, ಅದ್ರ ಬಗ್ಗೆ ಒಂದ್ಸಲ ಡೀಟೇಲ್ ಆಗಿ ಮಾತಾಡೋಣ. ಪೊಲೀಸ್ ಸ್ಟೇಷನ್ ಏನಂತ ತಿಳ್ಕೊಳ್ಳಿ. ಇವರಿಗೆಲ್ಲ ಒಂದು ಟಾಸ್ಕ್ ಕೊಡಿ, ಪೊಲೀಸ್ ಸ್ಟೇಷನ್ ಏನು ನೋಡಿದ್ದಾರೆ ಮತ್ತು ಅವ್ರು ಏನು ಗೊತ್ತಾಗಿದೆ ಅವರೇ ಅವರೇ ವರ್ಡ್ಸಲ್ಲಿ ಬರೀಲಿ. ಪೊಲೀಸ್ ಸ್ಟೇಷನ್ ಅಂದ್ರೆ ಏನು, ಪೊಲೀಸ್ ಸ್ಟೇಷನ್ ನಮಗೆ ಯಾಕೆ ಬೇಕು, ಪೊಲೀಸ್ ಸ್ಟೇಷನ್ ಇರೋದ್ರಿಂದ ಭಯ, ಪೊಲೀಸ್ ಅವ್ರ ಮೇಲೆ ಭಯ ಇರೋದ್ರಿಂದ ನಮ್ಗೇನು ಅನುಕೂಲ ಇದೆ, ಪೊಲೀಸ್ ಸ್ಟೇಷನ್ಗೆ ನಾವು ಬಂದವ್ರು ಹೋದ್ರೆ ನಮಗೇನು ಸಾಂತ್ವನ ಸಿಗ್ತದೆ ಅನ್ನೋದನ್ನ ಎಲ್ಲರೂ ಕೂಡ ನಿಮ್ಮದೇ ವರ್ಡ್ಸಲ್ಲಿ ಬರೀಬೇಕು. ಯಾರು ಕಾಪಿ ಮಾಡ್ಬೋದು, ಗೊತ್ತಾಗುತ್ತೆ ನಮ್ಗೆ. ಆಯ್ತಾ? ಕಾಪಿ ಮಾಡೋದು ಕೂಡ ತಪ್ಪೇ. ಈಗಿನ ನೀವೇನು ಪ್ರಾಕ್ಟೀಸ್ ಮಾಡಬೇಕು ಮಕ್ಕಳು, ಇವತ್ತಿಂದನೇ ಯಾರು ತಪ್ಪನ್ನ ಮಾಡಬಾರ್ದು, ಫಸ್ಟ್ ಯಾರು ತಪ್ಪಾಡಬಾರ್ದು. ಗುಡ್, ಪೊಲೀಸ್ ಆಫೀಸರ್ ಆಗಬೇಕು ಅಂತ ಎಷ್ಟು ಜನ ಮನಸ್ಸಲ್ಲಿದೆ, ಹೇಳಿ ಚೆನ್ನಾಗಿ ಓದಿ. ಆಯ್ತಾ? ಓ ಸರ್, ಇಲ್ಲೇ ಕಾಪಿ ಹೊಡಿತಾ ಇದ್ದಾರೆ ಸರ್? ಇಲ್ಲ ಇಲ್ಲ, ಕಾಪಿ ಎಲ್ಲಾರು